ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಬೆಂಗಳೂರು ಹತ್ರದಲ್ಲಿ ನಮಗೆ ಸಡನ್ ಆಗಿ ಕಾಡ್ ನೋಡಬೇಕು ಅಥವಾ ಪ್ರಾಣಿಗಳು ಪಕ್ಷಿಗಳನ್ನ ನೋಡಬೇಕು ಅಂತಂದ್ರೆ ನಾವು ಬನ್ನೇರ್ಘಟ್ಟಾಗ ಹೋಗ್ಬರ್ತೀವಿ. ಅದೇ ತರ ಇವತ್ತೊಂದು ಜಾಗಕ್ಕೆ ಹೋಗ್ತಿದೀವಿ. ಆದ್ರೆ ಅದು ಝೂ ಅಥವಾ ಸಫಾರಿ ಸೆಂಟರ್ ಅಲ್ಲ, ಇದೊಂಥರ ಪೆಟ್ ಫಾರ್ಮ್ ಅನ್ಕೊಳ್ಳಿ. 158 ಕಿಲೋಮೀಟರ್ಸ್ ಇದೆ, 3.5 hour ಜರ್ನಿ. ಯೆಲ್ಲಗಿರಿ ಅಂತ ತಮಿಳ್ನಾಡಲ್ಲಿ ಇರೋದು. ಅಲ್ಲಿ ಫಂಡೆರಾ ಅಂತ ಒಂದು ಪೆಟ್ ಫಾರ್ಮ್ ಇದೆ. ಎಕ್ಸಾಟಿಕ್ ಬರ್ಡ್ಸ್ ಮತ್ತೆ ಅನಿಮಲ್ಸ್ ಎಲ್ಲ ಅಲ್ಲಿ ಇದಾವೆ. ಇವತ್ತು ಸಂಡೇ, ಸನ್ನಿ ಡೇ, ಹಂಗಾಗಿ ಹೋಗಿ ಆರಾಮಾಗಿ ಚಿಲ್ ಮಾಡ್ಕೊಂಡ್ ಬರೋಣ ಅಂತ ಪ್ಲಾನು. ಯೆಲ್ಲಗಿರಿ ಒಂಥರ ಫುಲ್ ಪ್ಯಾಕೇಜ್ ಇದ್ದಂಗೆ. ಬರೀ ಪೆಟ್ ಫಾರ್ಮ್ ಇಲ್ಲ, ಅಲ್ಲಿ ಬೋಟಿಂಗ್ ಇದೆ, ಗೋಕಾಟಿಂಗ್ ಇದೆ, ಪೇಂಟ್ ಬಾಲ್ ಇದೆ, ಇದೇ ತರ ಸಿಕ್ಕಾಪಟ್ಟೆ ಇನ್ನ ಆಕ್ಟಿವಿಟಿಗಳು ಇದಾವೆ ಯೆಲ್ಲಗಿರಿಯಲ್ಲಿ. ಸೊ ಇವತ್ತು ಡೇ ಫುಲ್ ಫನ್ ಫೀಲ್ಡ್. ಬನ್ನಿ ಹೊರಟು ಬಿಡೋಣ ಯೆಲ್ಲಗಿರಿ ಕಡೆಗೆ. ಕೃಷ್ಣಗಿರಿ ಬರ್ತಿದ್ದಂಗೆನೆ ಸಡನ್ ಆಗಿ ಲೆಫ್ಟಿಗೆ ಸರ್ವಿಸ್ ರೋಡಿಗೆ ತಗೊಂಡ್ಬಿಡಿ ವೆಲ್ಲೂರ್ ಕಡೆಗೆ. ನಾನು ಮುಂದಕ್ಕೆ ಹೋಗಿ ಯೂಟರ್ನ್ ಹಾಕೊಂಡು ಒನ್ ವೇಲ್ ಬಂದೆ ಸರ್ವಿಸ್ ರೋಡಲ್ಲಿ. ಇದೊಂದು ಹುಷಾರಾಗಿರ್ಬೇಕು, ಮರ್ತು ಬಿಡ್ತೀವಿ. ಈ ಪಾಯಿಂಟ್ ಅಲ್ಲಿ ನೀವು ಲಾಸ್ಟ್ ಟರ್ನ್ ತಗೋಬೇಕಾಗುತ್ತೆ. ಇಲ್ಲಿಗೆ ಬಂದಾಗ ನಿಮಗೆ ಯೆಲ್ಲಗಿರಿ ಬೆಟ್ಟ ಕಾಣುತ್ತೆ. ಇಲ್ಲಿ ಮ್ಯಾಪಲ್ಲಿ ಕಾಣ್ತಿದೆ ನೋಡಿ, ಹಿಂಗೆ ಸುತ್ಕೊಂಡು ಏರ್ ಪಿನ್ ಕರ್ಗಳನ್ನೆಲ್ಲ ಹತ್ಕೊಂಡು ಹೋಗಾದ್ಮೇಲೆ ನಾವು ಯೆಲ್ಲಗಿರಿ ಮೇಲ್ಗಡೆ ರೀಚ್ ಆಗ್ತೀವಿ. ಅಂತ ಜಿಯೋಗ್ರಫಿಕಲ್ ಡಿಫ್ರೆನ್ಸ್ ಏನಿಲ್ಲ. ಸೇಮ್ ನಿಮಗೆ ನಂದಿ ಬೆಟ್ಟ ಮತ್ತೆ ಮೈಸೂರು ಚಾಮುಂಡಿ ಬೆಟ್ಟ ಹತ್ತುತ್ತಿರೋ ಫೀಲಿಂಗೇ ಬರುತ್ತೆ ಯೆಲ್ಲಗಿರಿ ಬೆಟ್ಟ ಹತ್ತುತ್ತಾ. ಯೆಲ್ಲಗಿರಿ ಸಿಟಿ ಸಿಗ್ತಾನೆ ನಿಮಗೆ ತುಂಬಾ ಆಕ್ಟಿವಿಟೀಸ್ ಕಾಣಿಸ್ತಾ ಹೋಗುತ್ತೆ. ಲೆಫ್ಟ್ ರೈಟ್ ಸೈಡ್ ಅಲ್ಲಿ ಗೋಕಾಟಿಂಗ್ ಇರುತ್ತೆ, ಪೇಂಟ್ ಬಾಲ್ ಇರುತ್ತೆ, ಬೋಟಿಂಗ್ ಇರುತ್ತೆ, ಸುಮಾರು ಪಾರ್ಕ್ ಗಳಿರ್ತವೆ. ಸದ್ಯಕ್ಕೆ ಇದನ್ನೆಲ್ಲ ಬೈಪಾಸ್ ಮಾಡ್ಕೊಂಡು ಫಸ್ಟ್ ಫಂಡೆರಾ ನೋಡ್ಕೊಂಡು ಬರ್ತಾ ಇದನ್ನೆಲ್ಲ ಮಾಡೋಣ ಅನ್ನೋ ಪ್ಲಾನ್. ಒಂದು 200 ಮೀಟರ್ ಮುಂದೆನೆ ಪಾರ್ಕ್ ಮಾಡಿ ಬಂದೆ ನಾನು. ವಿಶಾಲವಾಗಿದೆ ಪಾರ್ಕಿಂಗ್ ಸ್ಪೇಸ್, ಒಳಗೂ ಇದೆ. 100 ಮೀಟರ್ 200 ಮೀಟರ್ ಆಚೆನೂ ತುಂಬಾ ದೊಡ್ಡ ಜಾಗ ಇದೆ. ಪಾರ್ಕಿಂಗ್ ಏನೂ ಸಮಸ್ಯೆ ಇಲ್ಲ. ಪಾರ್ಕಿಂಗ್ ಪೇಮೆಂಟ್ ಇಸ್ಕೊಳ್ಳಲ್ಲ. ಟಿಕೆಟ್ ಕೌಂಟರ್ ಇದೀವಿ. 3 ತರ ಟಿಕೆಟ್ ಸಿಗುತ್ತೆ. ಫಸ್ಟ್ ಬೇಸಿಕ್ ಎಂಟ್ರಿ ಅಂತ ಅನ್ಬಿಟ್ಟು ನೀವು ನೋಡಿ ಇದ್ರಲ್ಲೆಲ್ಲ ಮೆನ್ಷನ್ ಮಾಡೋರೆ. ಸೂಪರ್ ಕಾಂಬೋ ಅಂತ ಒಂದಿರುತ್ತೆ, ಕಿಂಗ್ ಕಾಂಬೋ ಅಂತ ಇನ್ನೊಂದಿರುತ್ತೆ. ಸೂಪರ್ ಕಾಂಬೋ ನನಗೆ ಬೆಸ್ಟ್ ಕಾಂಬೋ ಅನಿಸ್ತು. ಸೊ 4 ಸೂಪರ್ ಕಾಂಬೋ ಎತ್ತಾಕೊಂಡು ನುಗ್ಗುದು. ಇದು ಎಕ್ಸಾಕ್ಟ್ ಫಂಡೂರ ಸ್ಟಾರ್ಟಿಂಗ್ ಪಾಯಿಂಟ್. ಎಷ್ಟು ಚೆನ್ನಾಗಿ ಸಪರೇಷನ್ ಆಫ್ ಕನ್ಸರ್ನ್ ಇದೆ ಇವ್ರಿಗೆ ಅಂದ್ರೆ, ಸ್ಟಾರ್ಟಿಂಗ್ ಒಂದು ಏರಿಯಾಗಳಲ್ಲಿ ವೆರೈಟಿ ಕೋಳಿಗಳನ್ನ ಇಟ್ಟವ್ರೆ. ಮತ್ತೆ ಮಧ್ಯದಲ್ಲಿ ಒಂದು ಫಿಶ್ ಪಾಂಡ್ ಇದೆ. ಅದಾದ್ಮೇಲೆ ರ್ಯಾಬಿಟ್ ಏರಿಯಾ, ಪಿಜನ್ ಏರಿಯಾ, ಅದಾದ್ಮೇಲೆ ಬರ್ಡ್ಸ್ ವಾಕ್. ಮತ್ತೆ ವಾಪಸ್ ತಿರ್ಗಾ ಬರ್ಬೇಕಾರೆ ಎಕ್ಸಾಟಿಕ್ ಫಂಡೂರ, ಅಲ್ಲೇ ಎಕ್ಸಾಟಿಕ್ ಅನಿಮಲ್ಸ್ ಇರೋದು. ಚಿಟ್ರಾ ಮುಟ್ರ ಅಂತ ಮಾತಾಡೋದನ್ನ ನಿಲ್ಲಿಸ್ಬಿಡ್ತೀನಿ. ಸೈಲೆಂಟ್ ಆಗಿ ವಿಡಿಯೋನ ಫೀಲ್ ಮಾಡಿ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತೀರಾ ಲಾಸ್ಟ್ ತನಕ ನೋಡಿ.
ನೋಡಕ್ಕೆ ನನ್ ತರನೇ ಐತೆ. ಇದ್ರ ಹೆಸರು ಜರ್ಮನ್ ನನ್ ಅಂತ. ಇಲ್ಲಿ ಟರ್ಕಿ ಕೋಳಿಗಳು, ಪರ್ಷಿಯನ್ ಕ್ಯಾಟ್ಗಳು ಹೆವಿ ಕಾಮನ್. ಅವಕ್ಕೆ ನಿಜವಾಗ್ಲೂ ಬೆಲೆ ಇರಲ್ಲ, ಎಲ್ಲ ನೋಡಿ ನೋಡಿ ಬೇಜಾರಾಗಿರ್ತವೆ, ಸುತ್ತಾಡ್ತಾನೆ ಇರ್ತವೆ. ಇವುಗುರು ಫೆರ್ರೇಟ್ಸ್ ಅಂತ. ಇವು ಗಂಡು ಹೆಣ್ಣು ಎರಡಿಗೆ ಯಾವಾಗಲೂ ಕಪ್ಪಲ್ ಆಗಿರ್ತವೆ. ದೊಡ್ಡ ಕಳ್ಳರು, ಗಂಡ ಕದಿಬೇಕಾದ್ರೆ ಹೆಂಡತಿ ಹೆಲ್ಪ್ ಮಾಡೋದು, ಹೆಂಡತಿ ಕದಿಬೇಕಾದ್ರೆ ಗಂಡ ಹೆಲ್ಪ್ ಮಾಡೋದು, ಆ ತರ ಜಾತಿಗೆ ಸೇರೋ ಪ್ರಾಣಿಗಳಿವು ಫೆರ್ರೇಟ್ಸ್ ಅಂತ. ಇಲ್ಲೊಂದು ಆಕ್ಸ್ ಇದೆ. ಇದು ಯಾವುದೋ ಸ್ಪೆಷಲ್ ಬ್ರೀಡು, ಆದ್ರೆ ಇದು ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಮಕ ತೋರಿಸ್ತಿಲ್ಲ. ಎಷ್ಟೊತ್ತಂಗ ನೋಡ್ಕೊಂಡು ನಿಂತ್ಕೊಳ್ಳೋದು. ಮುಂದಕ್ಕೆ ಹೋಗ್ಬಿಡೋಣ ಬನ್ನಿ. ಬರ್ಡ್ಸ್ ವಾಕಿಗೆ ಇನ್ನೇನು ಎಂಟರ್ ಆಗಬೇಕು, ಸಿಕ್ಕಾಬಟ್ಟೆ ಕುತೂಹಲ ಅನ್ಸುತ್ತೆ. ಯಾಕಂದ್ರೆ ಎಷ್ಟೋ ನೋಡ್ದೆಲ್ಲ ಇರುವಂಥ ರೇರ್ ಸ್ಪೀಶೀಸ್ ಇಲ್ಲಿದ್ದಾವೆ. ಮತ್ತು ಇನ್ನೊಂದೇನಂದ್ರೆ ಅಕ್ಕಪಕ್ಕ ನೇಚರಲ್ಲಿ ಇರೋವಂಥ ಪ್ರಾಣಿ ಪಕ್ಷಿಗಳು ಬಂದ್ಬಿಟ್ಟು ಫಂಡೂರು ಅಕ್ಕಪಕ್ಕ ಸೆಟ್ಲ್ ಆಗ್ಬಿಟ್ಟವೆ. ಅವಾಗ ಫುಡ್ ಸಿಗ್ತಾವೆ ಚೆನ್ನಾಗಿ ಅಂತ. ಬನ್ನಿ ಬರ್ಡ್ಸ್ ವಾಕ್ ಒಳಗಡೆ ಹೋಗ್ಬಿಡೋಣ. ಕೈಗೆ ನಿಮಗೆ ಎಂಟರ್ ಆಗೋಕ್ಕಿಂತ ಮುಂಚೆನೆ ಒಂದು ಸ್ವಲ್ಪ ಮೇವು ಕೊಡ್ತಾರೆ. ಮತ್ತೆ ಇಲ್ಲಿ 5ರಿಂದ 6 ಡಿವಿಷನ್ಗಳಿದಾವೆ. ಬರ್ಡ್ ಸೈಜು ಮತ್ತೆ ಅವುಗಳು ಯಾವ ಬೇರೆ ಬರ್ಡ್ಗಳ ಜೊತೆ ಅಡ್ಜಸ್ಟ್ ಆಗ್ತವೆ ಅನ್ನೋದ್ರ ಮೇಲೆ ಗುಂಪು ಮಾಡಿ ಬಿಟ್ಟಿದ್ದಾರೆ. ಒಂದು ಸೆಕ್ಷನ್ ಇಂದ ಇನ್ನೊಂದು ಸೆಕ್ಷನ್ಗೆ ಹೋಗ್ಬೇಕಾದ್ರೆ ಪ್ರತಿ ಸಲನೂ ಮೇವುಗಳು ಚೇಂಜ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಒಂದು ಬರ್ಡ್ ತಿನ್ನೋದು ಇನ್ನೊಂದು ಬರ್ಡ್ ತಿನ್ನಲ್ಲ, ಹಂಗಾಗಿ.
ನನಗೆ ಎಕ್ಸಾಟಿಕ್ ಫಂಡೂರಲ್ಲಿ ತುಂಬಾ ಇಷ್ಟ ಆಗಿದೆ ಅಂದ್ರೆ ಈ ಮೆರೈನ್ ಅಕ್ವೇರಿಯಂ ಗುರು. ಲೈವ್ ಕಾರಲ್ಸ್ ಇದೆ ಇದರಲ್ಲಿ. ಏನಕ್ಕೆ ಲೈವ್ ಕಾರಲ್ಸ್ ಇದೆ ಅಂದ್ರೆ ಇದರಲ್ಲಿ ಕ್ಲೋ ಫಿಶ್ ಇದೆ, ಇದಕ್ಕೆ ಕಾರಲ್ಸ್ ಇರಲೇಬೇಕು, ಇಲ್ಲಾಂದ್ರೆ ಅದಷ್ಟು ಈಸಿಯಾಗಿ ಬದುಕಲ್ಲ. ಫುಡ್ಡು ಸಖತ್ತಾಗಿ ಸಿಗುತ್ತಿಲ್ಲಲ್ಲ, ಫ್ಯಾಮಿಲಿ ಜೊತೆ ಫುಲ್ ಬಂದು ಒಂದು ಡೇ ಸ್ಪೆಂಡ್ ಮಾಡ್ಕೊಂಡು ಹೋಗೋಕೆ ಮಸ್ತ್ ಜಾಗ ಗುರು. ಎಷ್ಟೋ ಜನ ಈ ಜಾಗನ ಬರೀ ಮಕ್ಳಿಗೆ ಅಂತ ಪ್ರಿಫರ್ ಮಾಡ್ತಾರೆ, ಆದರೆ ಪ್ರಾಣಿ ಪಕ್ಷಿಗಳನ್ನ ಯಾರು ಇಷ್ಟಪಡ್ತಾರೆ ಅವ್ರು ಬಂದರೆ ನಿಜವಾಗ್ಲೂ ಫಿದಾ ಆಗ್ಬಿಡ್ತೀರ. ಹೊರಟ್ಬಿಡೋಣ ಫಂಡೂರಾ ಕಡೆಯಿಂದ. 5 ಗಂಟೆಗೆ ಲಾಸ್ಟ್ ಬೋಟಿಂಗು. ಸೊ ನಾವು ಬರ್ಬೇಕಾದ್ರೆ ರೋಡ್ ಸೈಡ್ ರೈಟ್ ಸೈಡು ಬೋಟಿಂಗ್ ಇತ್ತು. ಬೋಟಿಂಗ್ ಮುಗಿಸ್ಕೊಂಡು ಟಕ್ಕಂತ ಬೆಂಗಳೂರು ಕಡೆಗೆ ಹೊರಟ್ಬಿಡೋಣ ಬನ್ನಿ. ಟೈಮಿಗೆ ಸರಿಯಾಗಿ ಬಂದ್ವಿ. ಬೋಟಿಂಗ್ ಅಂತೂ ಬ್ಯೂಟಿಫುಲ್ ಆಗಿತ್ತು, ಕರೆಕ್ಟಾಗಿ ಸನ್ಸೆಟ್ ಆಗ್ತಿದೆ. ಈ ಡೇನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಿಲ್ ದೆನ್ ಬಾಯ್, ಟೇಕ್ ಕೇರ್.